ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 41. ತವಾಧಾರೆ ಮೂಲೆ ಸಹ ಸಮಯಯಾ ಲಾಸ್ಯ ಪರಯಾ ನವಾತ್ಮಾನಂ ಮನ್ಯೇ ನವರಸ ಮಹಾತಾಂಡವನಟಂ ಉಭಾಭ್ಯಾಮೇತಾಭ್ಯಾಂ ಉದಯ ವಿಧಿಮುದ್ದಿಶ್ಯ ದಯಯಾ ಸನಾಥಾಭ್ಯಾಂ ಜಜ್ಞೆ ಜನಕ ಜನನೀ ಮಜ್ಜಗದಿದಂ. ಹೇ ಭಗವತಿ, ನಿನ್ನ ಮೂಲಾಧಾರ ಚಕ್ರದಲ್ಲಿ ನೃತ್ಯಾಸಕ್ತಳಾದಂತಹ ಸಮಯಳೊಂದಿಗೆ ಶೃಂಗಾರಾದಿ ನವರಸಗಳಿಂದ ಅದ್ಭುತ ತಾಂಡವವನ್ನು ಮಾಡುತ್ತಿರುವ ಆನಂದ ಭೈರವನನ್ನು ಧ್ಯಾನಿಸುತ್ತೇನೆ. ಪ್ರಪಂಚದ ಉತ್ಪತ್ತಿಗೋಸ್ಕರ ದಯೆಯಿಂದ ಕೂಡಿರುವ ಆನಂದ ಭೈರವಿ ಮತ್ತು ಮಹಾಭೈರವ ಇವರಿಬ್ಬರಿಂದ ಈ ಜಗತ್ತು ತಂದೆ ತಾಯಿಗಳುಳ್ಳದ್ದಾಯಿತು. ಸ್ತ್ರೀ ಕರ್ತೃವಾದಂತಹ ನೃತ್ಯವು ಲಾಸ್ಯವೆಂದು, ಪುರುಷ ಕರ್ತೃವಾದಂತಹ ನೃತ್ಯವು ತಾಂಡವವೆಂದು ಶಾಸ್ತ್ರದಲ್ಲಿ ಹೇಳಿದೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 42. ಗತೈರ್ಮಾಣಿಕ್ಯತ್ವಂ ಗಗನಮಣಿಭಿಃ ಸಾಂದ್ರಘಟಿತಂ ಕಿರೀಟಂತೆ ಹೈಮಂ ಹಿಮಗಿರಿಸುತೆ ಕೀರ್ತಯತಿ ಯಃ ಸನೀಡೇ ಯಚ್ಛಾಯಾ ಚೂರ್ಣಶಬಲಂ ಚಂದ್ರಶಕಲಂ ಧನುಷೌನಾಸೀರಂ ಕಿಮಿತಿ ನ ನಿಬಧ್ನಾತಿ ಧಿಷಣಾಂ. ಹೇ ಹಿಮಗಿರಿಸುತೆ, ರತ್ನ ಭಾವವನ್ನು ಹೊಂದಿದ 12 ಸೂರ್ಯರಿಂದ ದಟ್ಟವಾಗಿ ಹುದುಗಿಸಲ್ಪಟ್ಟ ನಿನ್ನ ಚಿನ್ನದ ಕಿರೀಟವನ್ನು ಯಾವನು ವರ್ಣಿಸುವನೋ ಅಂಥ ಕವೀಶ್ವರನು ರತ್ನಕಾಂತಿಯ ವ್ಯಾಪ್ತಿಯಿಂದ ಚಿತ್ರಣ ಹೊಂದಿದ ನಿನ್ನ ಚಂದ್ರಖಂಡವನ್ನು ಕಾಮನ ಬಿಲ್ಲು ಎಂಬ ಊಹೆಯನ್ನು ಮಾಡದೇ ಇರುವನೇ. ಕಿರೀಟದ ತುದಿಯಲ್ಲಿ ರತ್ನಗಳ ಕಾಂತಿಯಿಂದ ಪ್ರತಿಬಿಂಬಿಸುತ್ತಿರುವ ಅರ್ಧಚಂದ್ರನು ಕಾಮನ ಬಿಲ್ಲಿನಂತೆ ತೋರುವನು ಎಂಬುದು ಇಲ್ಲಿಯ ಭಾವವಾಗಿದೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 43. ಧುನೋತು ಧ್ವಾಂತಂ ನಃ ತುಲಿತದಲಿತೇಂದೀವರವನಂ ಘನಸ್ನಿಗ್ಧಶ್ಲಕ್ಷ್ಣಂ ಚಿಕುರನಿಕುರುಂಬಂ ತವ ಶಿವೇ ಯದೀಯಂ ಸೌರಭ್ಯಂ ಸಹಜಮುಪಲಬ್ಧುಂ ಸುಮನಸೋ ವಸಂತ್ಯಸ್ಮಿನ್ ಮನ್ಯೇ ಬಲಮಥನವಾಟೀ ವಿಟಪಿನಾ. ಹೇ ಶಿವೆ, ಅರಳಿದ ಕೆನ್ನೈದಿಲೆಗಳ ಗೊಂಚಲಿನಂತಿರುವ ದಟ್ಟವೂ ಸ್ನಿಗ್ಧವೂ ಮೃದುವೂ ಆದ ನಿನ್ನ ತುರುಬು ನಮ್ಮ ಅಜ್ಞಾನವೆಂಬ ಅಂಧಕಾರವನ್ನು ನಾಶ ಮಾಡಲಿ. ದೇವೇಂದ್ರನ ನಂದನದಲ್ಲಿರುವಂತಹ ಕಲ್ಪವೃಕ್ಷಗಳ ಹೂಗಳು ನಿನ್ನ ಕೇಶಪಾಶದಲ್ಲಿರುವ ಸ್ವಾಭಾವಿಕ ಪರಿಮಳವನ್ನು ಪಡೆಯುವುದಕ್ಕಾಗಿ ಅಲ್ಲಿಯೇ ವಾಸಿಸುತ್ತದೆ ಎಂದು ತಿಳಿಯುತ್ತೇನೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 44. ತನೋತು ಕ್ಷೇಮಂ ನಃ ತವ ವದನ ಸೌಂದರ್ಯಲಹರಿ ಪರಿವಾಹ ಸ್ರೋತಃ ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲ ಕಬರಿ ಭಾರತಿಮಿರದ್ವಿಷಾಂ ಬೃಂದೈರ್ಬಂದಿ ಕೃತಮಿವ ನವೀನಾರ್ಕ ಕಿರಣಂ. ಹೇ ಭಗವತಿ, ನಿನ್ನ ಕೇಶಪಾಶದ ರೂಪದಲ್ಲಿರುವ ಪ್ರಬಲವಾದ ಅಂಧಕಾರವೆಂಬ ಶತ್ರುಗಳ ಸಮೂಹದಿಂದ ಸೆರೆ ಹಿಡಿಯಲ್ಪಟ್ಟ ಬಾಲ ಸೂರ್ಯನ ಕಿರಣವೋ ಎಂಬಂತೆ ಸಿಂಧೂರದಿಂದ ಅಲಂಕೃತವಾಗಿರುವ ಮತ್ತು
ಮುಖ ಸೌಂದರ್ಯ ಲಹರಿ ಪ್ರವಾಹದ ದಾರಿಯಂತಿರುವ ನಿನ್ನ ಬೈತಲೆಯ ರೇಖೆಯು ನಮಗೆ ಕ್ಷೇಮವನ್ನುಂಟು ಮಾಡಲಿ. ಸೌಂದರ್ಯ ಲಹರಿ ಶ್ಲೋಕ ಸಂಖ್ಯೆ 45. ಅರಾಲಯೇ ಸ್ವಾಭಾವ್ಯಾತ್ ಅಲಿಕಲಭಸಶ್ರೀಭಿರಲಕೈಃ ಪರೀತಂತೆ ವಕ್ತ್ರಂ ಪರಿಹಸತಿ ಪಂಕೇರುಹರುಚಿಂ ದರಸ್ಮೇರೇ ಯಸ್ಮಿನ್ ದಶನರುಚಿಕಿಂಜಲ್ಕರುಚಿರೇ ಸುಗಂಧೌ ಮಾದ್ಯಂತಿ ಸ್ಮರದಹನ ಚಕ್ಷುರ್ಮಧುಲಿಹಃ. ಹೇ ಭಗವತಿ, ಸಹಜವಾಗಿಯೇ ಕುಟಿಲವಾಗಿರುವ ಮತ್ತು ಮರಿದುಂಬಿಗಳ ಕಾಂತಿಯಂತೆ ನೀಲವಾಗಿರುವ ಮುಂಗುರುಳುಗಳಿಂದ ಸುತ್ತುವರಿಯಲ್ಪಟ್ಟ ನಿನ್ನ ಮುಖವು ತಾವರೆಯ ಚಲುವನ್ನು ಅಲ್ಲಗಳೆಯುತ್ತಿರುವುದು. ಮುಗುಳುನಗೆಯ ವಿಕಾಸವುಳ್ಳ ಹಲ್ಲುಗಳ ಕಾಂತಿಯೆಂಬ ಕೇಸರಗಳಿಂದ ಮನೋಹರವಾದ ಮತ್ತು ಪರಿಮಳವುಳ್ಳ ನಿನ್ನ ಮುಖ ಕಮಲದಲ್ಲಿ ಮನ್ಮಥನನ್ನು ದಹಿಸಿದ ಶಿವನ ಕಣ್ಣುಗಳೆಂಬ ದುಂಬಿಗಳು ಆನಂದಿಸುತ್ತಿವೆ.